ಸಾವಿತ್ರಿ ದಮಯಂತ್ರಿಯರು ಮರೆಯಿದ್ರಿ. ನೀವು ಪೂಜೀಶ್ವರ ಜಗದೀಶ್ವರನ್ನು ತ್ಯಾಗಿ ಕೂಲ ಚೂಡಾಮಣಿ ಬಲ್ಲವ ಶಂಕರ ಮರೆಯಿದ್ರಿ. ನಿಮ್ಮ ವಿವಾಹ, ನಿಮ್ಮ ಐಶ್ವರ್ಯ, ನಿಮ್ಮ ಜೀವನ ಬರೀ ಇಂದ್ರಿಯ ಭೋಗಕ್ಕೆ ಅಲ್ಲ, ವ್ಯಕ್ತಿಗತ ಸುಖಕ್ಕೆ ಅಲ್ಲ ಮರೆಯಿದ್ರಿ. ನಿಮ್ಮ ಜನ್ಮವಿರುವುದೇ ಜಗನ್ಮಾತೆ ಹೇಳಿದಾವರೆಯ ಬಲಿದಾನಕ್ಕಾಗಿ ಇರುವುದು ಮರೆಯಿದ್ರಿ. ಅಂತ್ಯಜರು, ಮೂಢರು, ದರಿದ್ರರು, ನಿರಕ್ಷರ ಕುಕ್ಷಿಗಳು, ಚಂಡಾಲರು ಮತ್ತು ಚಮ್ಮಾಲರು ಎಲ್ಲರೂ ನಿಮ್ಮ ರಕ್ತ ಬಂಧುಗಳಾದ ಸಹೋದರರು. ಧೀರಾತ್ಮರೇ, ಧೀರರಾಗಿ ನೆಚ್ಚುಗೊಡದಿರಿ. ಭಾರತೀಯರು ನಾವು ಎಂದು ಹೆಮ್ಮೆ ತಾಳಿ ಸಾರಿ ಹೇಳಿ. ಮೂರ್ಖ ಭಾರತೀಯರೆಂಬ ಸಹೋದರರು, ಬ್ರಾಹ್ಮಣ ಭಾರತೀಯರೆಂಬ ಸಹೋದರರು, ಪಂಚಮ ಭಾರತೀಯರೆಂಬ ಸಹೋದರರು, ನೀವು ಒಂದು ಚಿನ್ನಿ ಬಟ್ಟೆಯನ್ನು ಸೊಂಟಕ್ಕೆ ಕಟ್ಟಿಕೊಂಡಿದ್ದರೂ ಕೂಡ ಅಭಿಮಾನ ಪೂರ್ವಕವಾಗಿ ದಿಟ್ಟ ತವಳು ನಡಿತವಾಗುವಂತೆ ತಾರಾಸ್ಪದದಿಂದ ಸಾರಿ ಹೇಳಿ. ಭಾರತೀಯರು ನಾವು, ಭಾರತೀಯ ದೇವದೇವತೆಲ್ಲರೂ ನಮ್ಮ ದೇವರು. ಭಾರತೀಯ ಸಮಾಜ ನಮ್ಮ ಬಾಲ್ಯದ ತೊಟ್ಟಿಲು, ತಾರುಣ್ಯದ ನಂದನವನ, ವೃದ್ಧಾಪ್ಯದ ವಾಣಿಸಿ. ಸಹೋದರರೇ, ಹೀಗೆ ಸಾರಿ. ಭಾರತ ಭೂಮಿಯೇ ನಮ್ಮ ಪರಂಧಾಮ, ಭಾರತ ಶುಭವೇ ನಮ್ಮ ಶುಭ. ಹಗಲು ರಾತ್ರಿ ಇದು ನಿಮ್ಮ ಪ್ರಾರ್ಥನೆಯಾಗಲಿ. ಏ ಗೌರಿನಾಥ, ಏ ಜಗನ್ಮಾತೆ, ಪೌರುಷನ್ನು ನಮ್ಮ ದಯಪಾಲಿಸು. ಏ ಸರ್ವಶಕ್ತಿಶಾಲಿನಿ, ನಮ್ಮ ದೌರ್ಬಲ್ಯವನ್ನು ದಯಿಸು, ಕ್ಲಬ್ಬೆಯನ್ನು ಹೋಗಲಾಡಿಸು, ನಮ್ಮ ಷಣ್ಣತವನ್ನು ತೊಲಗಿಸು, ಪುರುಷ ಸಿಂಹನನ್ನಾಗಿ ಮಾಡು. ಸ್ವಾಮಿ ವಿವೇಕಾನಂದ.